ಈ ಕವಿತೆಯಲ್ಲಿ ಬರುವಂತಹ ಪ್ರತಿ ಸಾಲುಗಳು ನಿಮಗೆ ನಿಮ್ಮ ತಂದೆ ಮೇಲಿರುವ ಪ್ರೀತಿ ಮತ್ತೆ ನೆನಪಿಸುತ್ತೆ. ಆದ್ದರಿಂದ ತಾವುಗಳು ನಿಮ್ಮ ತಂದೆಯನ್ನು ಆಧಾರ ಬಿಂದುವಾಗಿಟ್ಟುಕೊಂಡು ಈ ಕವಿತೆಯನ್ನು ಆಲಿಸಿ. ಅಪ್ಪನ ನಿಷ್ಕಲ್ಮಶ ಪ್ರೀತಿ, ತ್ಯಾಗ, ಪರಿಶ್ರಮ, ನಿಷ್ಠೆ, ನಿಸ್ವಾರ್ಥದ ಮನೋಭಾವ ಇವುಗಳನ್ನು ನನ್ನ ಬರವಣಿಗೆಯ ಕೇಂದ್ರ ಬಿಂದುವಾಗಿಟ್ಟುಕೊಂಡು ನಾನು ಬರೆದಿರುವ ಕವಿತೆಯೇ ನನ್ನಿಂದ ಮರೆಯಾಗದಿರು ಅಪ್ಪ. ಕವಿತೆಯ ಹೆಸರು ನನ್ನಿಂದ ಮರೆಯಾಗದಿರು ಅಪ್ಪ. ಬರೆದವರು ಪರಶುರಾಮ ವಿ ಸಂಡೂರು. ಈ ಕವಿತೆಯ ಮೊದಲ ಸಾಲು ಈ ರೀತಿಯಾಗಿ ಆರಂಭವಾಗುತ್ತದೆ. ಅಪ್ಪ, ನೀನೇ ನನ್ನ ಜೀವನದ ಮೊದಲ ನಾಯಕ. ಅಪ್ಪ, ನೀನೇ ನನಗೆ ನೈಜವಾಗಿ ಕಾಣುವ ದೈವ. ತಪ್ಪಿನ ಅರಿವನ್ನು ತಿದ್ದಿ ತಿಳಿ ಎಳೆಯುವ ಗೆಳೆಯನು ನೀನೇ. ನಿಮ್ಮ ಕೈಗಳೇ ನನ್ನ ನಡಿಗೆಗೆ ಆಸರೆಯಾಯಿತು. ನಿಮ್ಮ ಮಾತುಗಳನ್ನು ಕೇಳಿ ನಿಮ್ಮಂತೆ ಉಚ್ಚರಿಸಿದೆ. ನಿಮ್ಮ ಪರಿಶ್ರಮದ ಪಾದಗಳನ್ನು ನೋಡಿ ಹೆಜ್ಜೆ ನೀಡುವುದಕ್ಕೆ ಶುರು ಮಾಡಿದೆ. ಜೀವನದ ಪಾಠವನ್ನು ಬೋಧಿಸಿದ ಚಾಣಕ್ಯ ನೀನು. ಜೀವನದ ಪಾಠವನ್ನು ಬೋಧಿಸಿದ ಚಾಣಕ್ಯ ನೀನು. ರಾಷ್ಟ್ರ ಕಾಯುವ ಸೈನಿಕನಂತೆ ನನ್ನನ್ನು ರಕ್ಷಣೆ ಮಾಡುವ ಯೋಧನು ನೀನೇ. ನನ್ನ ನಗುವಿಗಾಗಿ ದಿನವೆಲ್ಲ ದುಡಿದು ಬಂದೆ. ನನ್ನ ಏಳಿಗೆಗಾಗಿ ಹಗಲು ಇರುಳು ಬಿಸಿಲೆನ್ನದೆ ದಣಿದೆ ನೀನು. ವಿದ್ಯಾಭ್ಯಾಸಕ್ಕಾಗಿ ಹಣದ ಅಭಾವ ಬಂದಾಗ ಸಾಲ ಬೇಡಿದ ಕೈಗಳು ನಿನ್ನದು. ವಿದ್ಯೆ ಬುದ್ಧಿ ಕಲಿಸಿದ ಮೊದಲ ಗುರು ನೀನೇ. ಈ ಪುಟ್ಟ ಸಸಿಯನ್ನು ಮರವಾಗಿಸಿ ಬದುಕಿದೆ ನನಗಾಗಿ ಮತ್ತು ನನ್ನ ಏಳಿಗೆಗಾಗಿ. ಈ ಪುಟ್ಟ ಸಸಿಯನ್ನು ಮರವಾಗಿಸಿ ಬದುಕಿದೆ ನನಗಾಗಿ ನನ್ನ ಏಳಿಗೆಗಾಗಿ. ಆಪ್ತ ಗೆಳೆಯನಾಗಿ ಸಮಾಜದಲ್ಲಿ ಬೆರೆಯಲು ಕಲಿಸಿದ್ದೀರಿ. ನನ್ನ ಕೈ ಹಿಡಿದು ಭವಿಷ್ಯ ಕಟ್ಟಲು ಪ್ರೇರಣೆ ನೀನೇ. ಅಹಂಕಾರವನ್ನು ಕಳಚಿ ವಿವೇಕದ ಬೀಜವನ್ನು ಬಿತ್ತರಿಸಿದೆ. ಬಾಳಲ್ಲಿ ದಾರಿಯ ದೀಪವೂ ನೀನು. ಪ್ರಕಾಶಮಯ ಬೆಳಕು ನೀನೇ. ಬಡತನ ಇದ್ದರೂ ಗುಣದಲ್ಲಿ ತೋರಿದ ಧರ್ಮರಾಯನು ನೀನು. ಇಂತಹ ಕರುಣಾಮೂರ್ತಿಯ ಋಣವನ್ನು ತೀರಿಸಲು ಈ ಜನ್ಮದಲ್ಲಿ ಸಾಧ್ಯವೇ? ಅಪ್ಪ, ನಿನಗೆ ಯಮರಾಯನ ಕರೆ ಬಂದಾಗ ನನ್ನಿಂದ ದೂರವಾದೆ. ನಾ ಸುರಿಸಲಾದ ಕಂಬನಿಯ ದಾರೆ. ನಿಮ್ಮ ಹಿತನುಡಿಗಳೇ ನನಗೆ ಆಸರೆ. ಮರು ಜನ್ಮ ಹುಟ್ಟುವೆ ನಿನ್ನಯ ಮಗನಾಗಿ. ಇಂದು ನಾನಿರುವೆ ನಿಮ್ಮಯ ಜವಾಬ್ದಾರಿಯಲ್ಲಿ. ನನ್ನ ಬಾಲ್ಯವನ್ನು ಕಾಣುತ್ತೀಯ ಮಗನಲ್ಲಿ. ನಾ ಅವನಿಗೆ ಕಲಿಸುವೆ ನಿಮ್ಮ ಹಿತನುಡಿಗಳ ದಾರೆ. ಅವನ ತುಂಟತನದಲ್ಲಿ ಮರೆತಿರುವೆ ನನ್ನಯ ದುಃಖವನ್ನು. ಈ ಕವಿತೆಯನ್ನು ಆಲಿಸಿರುವುದಕ್ಕಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಥ್ಯಾಂಕ್ ಯು ಒನ್ಸ್ ಅಗೇನ್.